ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಫ್ರೆಂಡ್ಸ್, ಈ ಸೀಸನ್ನಲ್ಲಿ ನೆಗಡಿ, ಕೆಮ್ಮು, ಗಂಟ್ಲು ನೋವು ಹಾಗೆ ಜ್ವರವೂ ಕೂಡ ಈ ಸೀಸನ್ನಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಇದು ಎಲ್ಲರಿಗೂ ಸಾಮಾನ್ಯವಾಗಿ ಬಂದೇ ಬರುತ್ತೆ ಅಲ್ವಾ? ಮುಖ್ಯವಾಗಿ ಈ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ನೆಗಡಿ, ಕೆಮ್ಮು ಅಂದರೆ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರಿಗೂ ಸಾಧಾರಣವಾಗಿ ಬಂದೇ ಬರುತ್ತೆ. ನಾವು ಹೆಚ್ಚಾಗಿ ಈ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ನೆಗಡಿ, ಕೆಮ್ಮು, ಗಂಟಲು ನೋವು, ಜ್ವರ ಕಾಣುವುದು ಹೆಚ್ಚಾಗಿ ಕಂಡುಬರುತ್ತೆ. ಇವುಗಳಿಂದ ಸರಿಯಾಗಿ ನಿದ್ದೆ ಮಾಡಲಿಕ್ಕೆ ಆಗೋದಿಲ್ಲ, ಊಟ ಮಾಡಲಿಕ್ಕೆ ಆಗೋದಿಲ್ಲ, ಏನಾದರೂ ತಿನ್ನುವಾಗ ಗಂಟಲಿನಲ್ಲಿ ತುಂಬಾ ನೋವು ಅನಿಸುತ್ತೆ. ಇನ್ನು ಮಕ್ಕಳಿಗೆ ಅಂತೂ ಸ್ಕೂಲ್ನಲ್ಲಿ ಒಬ್ಬರಿಂದ ಒಬ್ಬರಿಗೆ ಹರಡುವ ಸಾಧ್ಯತೆ ಇರುತ್ತೆ. ಇದಕ್ಕಾಗಿ ನಾವು ಇಂಗ್ಲಿಷ್ ಮೆಡಿಸನ್ಸ್ಗಳನ್ನ ಹೆಚ್ಚಾಗಿ ಉಪಯೋಗಿಸ್ತೀವಿ. ನಾವು ಹೆಚ್ಚಾಗಿ ಈ ಮೆಡಿಸನ್ಗಳನ್ನು ಬಳಸುವುದಕ್ಕಿಂತ ಮನೆಯಲ್ಲಿ ಸಿಗುವಂಥ ಪದಾರ್ಥಗಳಿಂದ ಈ ಎಲ್ಲ ಸಮಸ್ಯೆಗಳಿಗೆ ನಾವು ಪರಿಹಾರ ಕಂಡ್ಕೋಬಹುದು. ನಾನಿವತ್ತು ನಿಮಗೆ ಮನೆಯಲ್ಲಿ ಸಿಗುವಂಥ ಕೆಲವೊಂದು ಪದಾರ್ಥಗಳನ್ನು ಬಳಸಿ ಒಂದು ಟಾನಿಕ್ ಅನ್ನು ಮಾಡೋದನ್ನು ತಿಳಿಸ್ಕೊಡ್ತೀನಿ. ಆದರೆ ನೀವು ನಾನು ಹೇಳಿದ ರೀತಿಯಾಗಿ ನೀವು ಈ ಟಾನಿಕ್ಕನ್ನು ತಯಾರಿಸಿಕೊಂಡ್ರೆ ಕೇವಲ ಒಂದು ದಿವಸದಲ್ಲೇ ನಿಮಗೆ ರಿಲೀಫ್ ಅನಿಸುತ್ತೆ. ಮುಖ್ಯವಾಗಿ ಇದನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಯಾರು ಬೇಕಾದರೂ ಈ ಟಾನಿಕ್ಕನ್ನು ತಗೋಬಹುದು. ಈ ಟಾನಿಕ್ನಿಂದಾಗಿ ನಿಮಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟ್ಸ್ ಕೂಡ ಇರುವುದಿಲ್ಲ. ಮತ್ತು ಆ ಅದ್ಭುತವಾದ ಟಾನಿಕ್ಕನ್ನು ಯಾವ ರೀತಿಯಾಗಿ ತಯಾರಿಸ್ಕೋಬೇಕು ಅಂತ ನೋಡೋದಕ್ಕಿಂತ ಮೊದಲು ನೀವು ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಪ್ಲೀಸ್ ಕೆಳಗೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಆನಂತರ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇದರಿಂದ ನಮ್ಮ ಮುಂಬರುವ ಹೊಸ ವೀಡಿಯೋಸ್ಗಳನ್ನ ಮೊದಲು ನೀವೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಒಂದು ಹಾಲು ಕಾಯಿಸುವಂಥ ಪಾತ್ರೆಯನ್ನು ತಗೊಳ್ಳಿ. ಅದರಲ್ಲಿ 1 ಗ್ಲಾಸ್ನಷ್ಟು ನೀರನ್ನ ಹಾಕ್ಕೊಳ್ಳಿ. ಈಗ ಇದಕ್ಕೆ ಒಂದು 7ರಿಂದ 8 ಕಾಳು ಮೆಣಸನ್ನು ಹಾಕಿ. ಫ್ರೆಂಡ್ಸ್, ಸುಗಂಧ ದ್ರವ್ಯಗಳಲ್ಲಿ ಕರಿ ಕಾಳು ಮೆಣಸಿಗೆ ಪ್ರತ್ಯೇಕ ಸ್ಥಾನವಿದೆ ಅಂತಲೇ ಅನ್ಕೋಬಹುದು. ಏಕೆಂದರೆ ಕಪ್ಪು ಕಾಳು ಮೆಣಸು ಆಯುರ್ವೇದದಲ್ಲಿ ಒಂದು ಔಷಧಿಯಾಗಿ ಉಪಯೋಗಿಸ್ತಾರೆ. ಮುಖ್ಯವಾಗಿ ಈ ಕಪ್ಪು ಕಾಳುಮೆಣಸು ಘಾಟಾದ ವಾಸನೆಯನ್ನು ಹೊಂದಿರುತ್ತವೆ. ಮುಖ್ಯವಾಗಿ ಈ ಸೀಸನ್ನಲ್ಲಿ ನಾವು ಹೆಚ್ಚಾಗಿ ಕಾಳುಮೆಣಸನ್ನು ಬಳಸೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇವು ನಮ್ಮ ಶರೀರದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಜೀರ್ಣಕ್ರಿಯೆಯನ್ನು ಸಕ್ರಮವಾಗಿ ನಡೆಯುವಂತೆ ಮಾಡುತ್ತೆ. ಮುಖ್ಯವಾಗಿ ಈ ಜ್ವರ, ಕೆಮ್ಮು, ನೆಗಡಿಯನ್ನು ತುಂಬ ಎಫೆಕ್ಟಿವ್ ಆಗಿ ಕಡಿಮೆ ಮಾಡುತ್ತೆ. ಫ್ರೆಂಡ್ಸ್, ನೆಕ್ಸ್ಟ್ ಇದಕ್ಕೆ ಒಂದು 2 ಏಲಕ್ಕಿಯನ್ನು ಹಾಕಿ. ಏಲಕ್ಕಿಯನ್ನು ಹಾಕೋದ್ರಿಂದ ಟಾನಿಕ್ಕಿಗೆ ಒಂದು ಒಳ್ಳೆ ಸುವಾಸನೆ ಮತ್ತು ಟೇಸ್ಟ್ ಕೊಡುತ್ತೆ. ಫ್ರೆಂಡ್ಸ್, ಯಾಲಕ್ಕಿಯನ್ನು ಹಾಕೋದ್ರಿಂದ ವಾಂತಿ ಆಗದಂತೆ ತಡೆಗಟ್ಟುತ್ತೆ. ಇನ್ನು ನೆಕ್ಸ್ಟ್ನೇದಾಗಿ ಇದಕ್ಕೆ ಒಂದು 3 ಅಥವಾ 4 ಲವಂಗಗಳನ್ನು ಬೆರೆಸಿ. ಫ್ರೆಂಡ್ಸ್, ಲವಂಗದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರುತ್ತೆ. ಇವು ಅನೇಕ ಇನ್ಫೆಕ್ಷನ್ಗಳಿಂದ ನಮ್ಮನ್ನು ರಕ್ಷಿಸುತ್ತವೆ. ಮುಖ್ಯವಾಗಿ ಇವು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಹಾಗೆ ನೆಗಡಿ, ಕೆಮ್ಮು, ಗಂಟಲು ನೋವು, ಜ್ವರ ಬರದೇ ರೀತಿಯಾಗಿ ಕೂಡ ತಡೆಗಟ್ಟುತ್ತೆ. ಮುಖ್ಯವಾಗಿ ನೀವು ಪ್ರತಿದಿನ 2 ಲವಂಗವನ್ನು ತಿನ್ನೋದರಿಂದ ನಿಮ್ಮ ಲಿವರನ್ನು ಕ್ಲೀನ್ ಮಾಡಲು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಶರೀರದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಹೋಗಿ ಒಳ್ಳೆ ಕೊಲೆಸ್ಟ್ರಾಲ್ ಬೆಳಿಲಿಕ್ಕೆ ಸಹಾಯ ಮಾಡುತ್ತೆ. ಇನ್ನು ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಓಮಿನ ಕಾಳನ್ನ ಹಾಕಿ. ಓಮಿನ ಕಾಳನ್ನ ನಮ್ಮ ಅಡಿಗೆಗಳಲ್ಲಿ ಹೆಚ್ಚಾಗಿ ಬಳಸ್ತಾ ಇರ್ತೀವಿ. ಓಮಿನ ಕಾಳು ನಮ್ಮ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು ಅಂತ ನಮ್ಮ ಹಿರಿಯರು ಹೇಳ್ತಾರೆ ಅಲ್ವಾ? ಇದು ಅಜೀರ್ಣಕ್ರಿಯೆಗಳಿಗೆ ಮಾತ್ರ ಅಲ್ಲ, ನಮ್ಮ ನೆಗಡಿ, ಕೆಮ್ಮುಗೂ ಕೂಡ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಮುಖ್ಯವಾಗಿ ನಿಮಗೆ ನೆಗಡಿ ಹೆಚ್ಚಾದಾಗ ಒಂದು ಬಟ್ಟೆನಲ್ಲಿ ಓಮಿನ ಕಾಳನ್ನು ಪುಡಿ ಮಾಡಿಬಿಟ್ಟು ಅದರ ವಾಸನೆಯನ್ನು ನೀವು ತಗೊಳ್ಳೋದ್ರಿಂದ ನಿಮ್ಮ ನೆಗಡಿ ಅಂತೂ ಕಡಿಮೆ ಆಗೋದನ್ನು ನೋಡ್ತೀರಾ. ಇನ್ನು ನೆಕ್ಸ್ಟ್ ಇದಕ್ಕೆ ಒಂದು 3 ಅಥವಾ 4 ತುಳಸಿ ಎಲೆನ ತೊಳೆದ್ಬಿಟ್ಟು ಹಾಕಿ. ಫ್ರೆಂಡ್ಸ್, ಜ್ವರ, ಕೆಮ್ಮು, ನೆಗಡಿ ಕಡಿಮೆ ಮಾಡೋದ್ರಲ್ಲಿ ತುಳಸಿ ಅನ್ನೋದು ಒಂದು ಗ್ರೇಟ್ ರೆಮಿಡಿ. ಯಾಕೆಂದರೆ ತುಳಸಿ ಎಲೆನಲ್ಲಿ ಪವರ್ಫುಲ್ ಆಂಟಿಬಯೋಟಿಕ್ಸ್ ಹಾಗೆ ಆಂಟಿ ಬ್ಯಾಕ್ಟೀರಿಯಲ್, ಆಂಟಿ ಫಂಗಲ್ ಲಕ್ಷಣಗಳು ಇರುತ್ತೆ. ಇದು ನಮ್ಮ ನೆಗಡಿ, ಕೆಮ್ಮು ಮತ್ತು ಜ್ವರವನ್ನು ಕಡಿಮೆ ಮಾಡಲು ತುಂಬ ಬೇಗನೆ ಸಹಾಯ ಮಾಡುತ್ತೆ. ಅದಕ್ಕಾಗಿ ನಾವಿದರಲ್ಲಿ ತುಳಸಿ ಎಲೆನ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇನ್ನು ನೆಕ್ಸ್ಟ್ ನಾವಿದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕಿ. ಫ್ರೆಂಡ್ಸ್, ಅರಿಶಿನ ಪುಡಿನಲ್ಲಿ ಆಂಟಿ ಇನ್ಫ್ಲಮೇಟರಿ ಹೆಚ್ಚಾಗಿ ಹೊಂದಿರುತ್ತದೆ. ಫ್ರೆಂಡ್ಸ್, ಅರಿಶಿನ ಪುಡಿಯು ಸಹ ನಮ್ಮ ನೆಗಡಿ, ಕೆಮ್ಮು, ಜ್ವರವನ್ನು ಕಡಿಮೆ ಮಾಡಲು ತುಂಬ ಬೇಗನೆ ಸಹಾಯ ಮಾಡುತ್ತೆ.
ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ನೇದಾಗಿ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಶುಂಠಿ ಪುಡಿನ ಹಾಕಿ. ಶುಂಠಿ ಪುಡಿ ಹಾಕುವ ಕ್ಲಿಪ್ ಮಿಸ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಇದರಲ್ಲಿ ಶುಂಠಿ ಪುಡಿ ಹಾಕೋದರಿಂದ ಈ ಕಾಲದಲ್ಲಿ ಬರುವ ನೆಗಡಿ, ಕೆಮ್ಮು ಮತ್ತು ಜ್ವರಕ್ಕೆ ಇದು ಒಂದು ಅದ್ಭುತವಾದ ಔಷಧಿ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ನೀವು ಒಣಶುಂಠಿಯನ್ನು ಈ ರೀತಿ ನೀರಿನಲ್ಲಿ ಕುದಿಸಿ ಕುಡಿಯೋದ್ರಿಂದ ನಿಮ್ಮ ನೆಗಡಿಯಂತೂ ಕಡಿಮೆ ಆಗೋದ್ರಲ್ಲಿ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ನೀವು ಟೀ ಮತ್ತು ಕಾಫಿಗಳಲ್ಲಿ ಈ ಶುಂಠಿ ಪುಡಿಯನ್ನು ಕುದಿಸಿ ಕುಡಿಯೋದರಿಂದ ನೆಗಡಿಯನ್ನು ಹೋಗಲಾಡಿಸೋಕ್ಕೆ ಸಹಾಯ ಮಾಡುತ್ತೆ. ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ನೇದಾಗಿ ಇದಕ್ಕೆ ನಾವು ಒಂದು ಸಣ್ಣ ಚೂರು ಬೆಲ್ಲವನ್ನು ಹಾಕಿ. ಹೌದು, ನಾವು ಮನೆಗೆ ಅಡಿಗೆಗೆ ಬಳಸುವಂಥ ಬೆಲ್ಲವನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾವು ಹೆಚ್ಚಾಗಿ ಸಕ್ಕರೆಯನ್ನು ಬಳಸ್ತೀವಿ, ಅದರ ಬದಲಾಗಿ ಬೆಲ್ಲ ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ಬೆಲ್ಲದಲ್ಲಿ ಪೊಟ್ಯಾಷಿಯಂ ಅನ್ನೋ ಒಂದು ಪದಾರ್ಥ ಇರುತ್ತೆ. ಶರೀರದಲ್ಲಿರುವಂಥ ಕೆಟ್ಟ ವಿಷವನ್ನು ತೆಗೆದುಹಾಕಿ ಲಿವರನ್ನು ಶುದ್ಧಿಗೊಳಿಸುತ್ತೆ. ಮುಖ್ಯವಾಗಿ ಇದು ನೆಗಡಿ ಮತ್ತು ಕೆಮ್ಮು ಜ್ವರವನ್ನು ಕಡಿಮೆ ಮಾಡಲು ತುಂಬಾ ಸಹಾಯ ಮಾಡುತ್ತೆ. ಫ್ರೆಂಡ್ಸ್, ನೀವು ಈ ಕಷಾಯವನ್ನು ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಒಂದು 5 ನಿಮಿಷ ಕುದಿಸಿದ ಮೇಲೆ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗ ಆದಮೇಲೆ ಈ ರೀತಿ ಸೋಸ್ಕೋಬೇಕು. ಈ ಸೋಸ್ಕೊಂಡ ಟಾನಿಕ್ಕನ್ನು ನಾವು ಯಾವ ಸಮಯದಲ್ಲಿ ತಗೋಬೇಕು, ಹೇಗೆ ತಗೋಬೇಕು ಅನ್ನೋದನ್ನು ನೋಡೋಣ. ಫ್ರೆಂಡ್ಸ್, ನೀವು ಅನ್ಕೋಬೋದು ಈ ಟಾನಿಕ್ಕನ್ನು ರೆಡಿ ಮಾಡಿಕೊಂಡು ಫ್ರಿಜ್ನಲ್ಲಿ ಎತ್ತಿಟ್ಕೋಬೇಕಾ ಅಂತ. ಆ ರೀತಿಯಾಗಿ ಏನೂ ಇಲ್ಲ, ನೀವು ಇದನ್ನು ರೂಮ್ ಟೆಂಪ್ರೇಚರ್ನಲ್ಲೇ ಇಟ್ಕೋಬಹುದು. ನೀವು ಈ ರೀತಿ ಟಾನಿಕ್ಕನ್ನು ಮಾಡಿಟ್ಕೊಂಡು ಒಂದು 4ರಿಂದ 5 ದಿವಸದವರೆಗೂ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಅಂದರೆ ನೀವು ಈ ಟಾನಿಕ್ಕನ್ನು ಯಾವ ರೀತಿಯಾಗಿ ತಗೋಬೇಕು ಅಂದರೆ, ದೊಡ್ಡವರಾದರೆ 3 ಸಲ ತಗೋಬೇಕು. ಅಂದರೆ ಬೆಳಗ್ಗೆ 1 ಸ್ಪೂನ್, ಮಧ್ಯಾಹ್ನ 1 ಸ್ಪೂನ್, ಹಾಗೆ ಸಾಯಂಕಾಲ 1 ಸ್ಪೂನ್. ಇನ್ನು ಮಕ್ಕಳಿಗೆ ಆದರೆ 2 ಸ್ಪೂನ್ ಕೊಡಿ. ಅಂದರೆ ಬೆಳಗ್ಗೆ 1 ಸ್ಪೂನ್, ಸಾಯಂಕಾಲ 1 ಸ್ಪೂನ್ ಕೊಟ್ಟರೆ ಸಾಕಾಗತ್ತೆ. ಇದನ್ನು ನೀವು ಕೇವಲ 1 ದಿವಸ ತಗೊಂಡ್ರೆ ನಿಮ್ಮ ನೆಗಡಿ, ಕೆಮ್ಮು, ಜ್ವರದಲ್ಲಿ ವ್ಯತ್ಯಾಸವನ್ನು ನೀವು ನೋಡ್ತೀರಾ. ನೋಡಿದ್ರಲ್ಲ ಸ್ನೇಹಿತರೆ, ಮನೆಯಲ್ಲೇ ಸುಲಭವಾಗಿ ನೆಗಡಿ, ಕೆಮ್ಮು ಮತ್ತು ಜ್ವರಕ್ಕೆ ಯಾವ ರೀತಿಯಾಗಿ ಟಾನಿಕ್ಕನ್ನು ತಯಾರಿಸ್ಕೋಬೇಕು ಅಂತ. ನೀವು ಕೂಡ ತಪ್ಪದೇ ಒಮ್ಮೆ ಈ ಟಾನಿಕ್ಕನ್ನು ಟ್ರೈ ಮಾಡಿ ನೋಡಿ. ಮಾತ್ರೆ ನುಂಗೋದಕ್ಕಿಂತ ಈ ಟಾನಿಕ್ ಎಷ್ಟೋ ವಾಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇನ್ನೂ ಇದೇ ರೀತಿಯಾದಂಥ ಒಳ್ಳೆ ವಿಡಿಯೋಸ್ಗಳಿಗಾಗಿ ನಮ್ಮ ಮಾಯಲೋಕ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.